ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕೆಲವು ಸಾರಿ ನಮಗೆ ತುಂಬ ಬಿಕ್ಕಳಿಕೆ ಬರೋಕ್ಕೆ ಶುರುವಾಗುತ್ತಲ್ವ, ಅಂದರೆ ಹಿಕಪ್ಸ್ ಬರೋಕ್ಕೆ ಶುರುವಾಗುತ್ತಲ್ವ. ಕೆಲವೊಮ್ಮೆ ಕೆಲವರು ಹೇಳೋ ಥರ ಅದು ಆಕ್ಸಿಜನ್ ಕಡಿಮೆ ಆದರೆ ಆಗುತ್ತೆ ಅಥವಾ ನೀರು ಕಡಿಮೆ ಆದರೆ ಕೂಡ ಆಗುತ್ತೆ ಅಂತ ಹೇಳಿ, ತುಂಬ ಬಾಯಾರಿಕೆ ಆದಾಗ ಕೂಡ ಆಗುತ್ತೆ ಅಂತ. ಸೊ ಏನೇ ಇರಲಿ, ರೀಸನ್ ಏನೇ ಇದ್ದರೂ ಕೂಡ ಬಿಕ್ಕಳಿಕೆ ಬಂದಾಗ ತುಂಬ ಹೊತ್ತು ಬಿಕ್ಕಳಿಕೆ ಇದ್ದರೆ ತುಂಬಾ ಕಷ್ಟ ಆಗಿಬಿಡುತ್ತೆ, ತುಂಬ ಸುಸ್ತು ಕೂಡ ಅನಿಸುತ್ತೆ ನಮಗೆ, ಯಾಕಂದರೆ ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ಥರ ಇರಬೇಕಾದ್ರೆ ನಾವು ಅದನ್ನ ಈಸಿಯಾಗಿ ಹೇಗೆ ಕರೆಕ್ಟ್ ಮಾಡ್ಕೊಳ್ಬೋದು, ಬಿಕ್ಕಳಿಕೆನ ಹೇಗೆ ಸ್ಟಾಪ್ ಮಾಡಬಹುದು ಅನ್ನೋದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು 12 ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಕೆಲವು ಟಿಪ್ಸ್ಗಳು ಕೆಲವೊಬ್ಬರಿಗೆ ಗೊತ್ತಿರಬಹುದು ಕೂಡ, ಆದರೆ ಎಲ್ಲವೂ ಕೂಡ ತುಂಬ ಸಿಂಪಲ್ ಆಗಿರೋ ಟಿಪ್ಸ್ಗಳು ಬಿಕ್ಕಳಿಕೆನ ಸ್ಟಾಪ್ ಮಾಡೋದಕ್ಕೆ. ಸೊ ಆ ಟಿಪ್ಸ್ಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕೆಲವು ಸಾರಿ ನಮಗೆ ಬಿಕ್ಕಳಿಕೆ ಬರೋಕ್ಕೆ ಶುರುವಾದರೆ ಎಷ್ಟು ಹೊತ್ತಾದರೂ ನಿಲ್ಲಲ್ಲ ಅಲ್ವಾ. ಸೊ ತುಂಬಾ ಕಷ್ಟ ಆಗುತ್ತೆ, ಅದರಿಂದ ಕೆಲವರಿಗೆ ತುಂಬ ಸುಸ್ತು ಕೂಡ ಆಗುತ್ತೆ. ಸೊ ಬಿಕ್ಕಳಿಕೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ನಾನು 12 ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಸೊ ಮೊದಲನೇ ಟಿಪ್ಸ್ ಹೇಳ್ತಾ ಇರೋದು, ತಣ್ಣಗಿರೋ ನೀರನ್ನು ತೊಗೊಳ್ಬೇಕು, 1 ಗ್ಲಾಸ್ ಆಗುವಷ್ಟು ಕೋಲ್ಡ್ ವಾಟರ್. ಇದನ್ನು ಸ್ವಲ್ಪ ಸ್ವಲ್ಪನೇ ಗುಟುಕಾಗಿ ಕುಡಿದು ಖಾಲಿ ಮಾಡಬೇಕು, ಆವಾಗ ಕೂಡ ಬಿಕ್ಕಳಿಕೆ ನಿಲ್ಲುತ್ತೆ. ಎರಡನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಕೂಡ 1 ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಳ್ಬೇಕು, ಅದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ವಿನೆಗರನ್ನು ಹಾಕಬೇಕು. ಅರ್ಧ ಟೀ ಸ್ಪೂನ್ ಆಗುವಷ್ಟು ವಿನೆಗರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಸಿಪ್ ಬೈ ಸಿಪ್ ಕುಡಿಬೇಕು, ಅಂದರೆ ಗುಟುಕಾಗಿ ಸ್ವಲ್ಪ ಸ್ವಲ್ಪನೇ ಕುಡಿಬೇಕು, ಆವಾಗ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಈಗ ಮೂರನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದರಲ್ಲಿ ನಾವು 1 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ತಗೊಂಡು ಆ ಸ್ಪೂನ್ ಕೂಡ ಬಾಯಲ್ಲಿ ಇಟ್ಕೊಳ್ಬೇಕು. ಒಂದೇ ಸಾರಿ ನುಂಗಬಾರ್ದು, ಅದನ್ನು ನಿಧಾನವಾಗಿ ಅದು ಕರಗಿ ಹೋಗೋ ತನಕ ಬಾಯಲ್ಲಿ ಇಟ್ಕೊಂಡು ನಿಧಾನವಾಗಿ ನುಂಗ್ತಾ ಇರಬೇಕು, ಆವಾಗ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. 4ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದರಲ್ಲಿ 1 ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ಜೇನುತುಪ್ಪನ ಹಾಕಬೇಕು. 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಗುಟುಕಾಗಿ ಕುಡಿದ್ರೆ ಕೂಡ ಬಿಕ್ಕಳಿಕೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಈಗ 5ನೇ ಟಿಪ್ಸ್. ಇದರಲ್ಲಿ 1 ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ರಸವನ್ನು ಹಾಕಬೇಕು. ಲೆಮನ್ ಸ್ಕ್ವೀಸ್ ಮಾಡಿ ಅದನ್ನು ಕೂಡ ಕುಡಿಯೋದ್ರಿಂದ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಲೆಮನ್ ಸ್ವಲ್ಪ ಸ್ಕ್ವೀಸ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬೇಕು. ಈಗ 6ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ತುಂಬ ಬಿಕ್ಕಳಿಕೆ ಇದ್ದಾಗ ಏನು ಮಾಡಿದರೂ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಅನಿಸಿದ್ರೆ 1 ಲೋಟ ಆಗುವಷ್ಟು ಬೆಚ್ಚಗಿನ ಹಾಲನ್ನು ಕುಡಿಬೇಕು. ಬೆಚ್ಚಗಿನ ಹಾಲು ಕುಡಿಯೋದ್ರಿಂದ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ, ಕಂಟ್ರೋಲ್ಗೆ ಬರುತ್ತೆ. ಈಗ 7ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. 7ನೇದರಲ್ಲಿ ನಮಗೆ ಒಂದು 4 ಏಲಕ್ಕಿ ಬೇಕಾಗುತ್ತೆ. ಏಲಕ್ಕಿನ ಫಸ್ಟು ಸಿಪ್ಪೆ ತೆಕ್ಕೊಳ್ಬೇಕು. ನಮಗೆ ಸಿಪ್ಪೆ ಮಾತ್ರ ಬೇಕಾಗೋದು, ಏಲಕ್ಕಿ ಬೇಕಾಗಲ್ಲ, ನಾವು ಅದನ್ನ ಹಾಗೆ ತೆಗೆದಿಟ್ಕೊಳ್ಬಹುದು. ಏಲಕ್ಕಿ ಸಿಪ್ಪೆ ತೆಕ್ಕೊಂಡ್ಮೇಲೆ ಅದನ್ನು ನಾವು ಒಂದು ಅರ್ಧ ಲೋಟ ಆಗುವಷ್ಟು ನೀರಿಗೆ ಹಾಕಬೇಕು. ಜಾಸ್ತಿ ಬೇಕಾಗಲ್ಲ ನೀರು, ಅರ್ಧ ಲೋಟ ಸಾಕಾಗುತ್ತೆ. ಅದಕ್ಕೆ 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಉಪ್ಪನ್ನು ಕರಗಿಸ್ಬೇಕು. ಉಪ್ಪು ಕರೆಕ್ಟಾಗಿ ಕರಗಿದ ಮೇಲೆ ಇದನ್ನು ಗುಟುಕಾಗಿ ಕುಡಿಬೇಕು. ಅಂದರೆ ಅರ್ಧ ಲೋಟ ಇದ್ದರೆ ಅದನ್ನು ಒಂದು 10ರಿಂದ 15 ಗುಟುಕಾಗಿ, ಅಂದರೆ ಸ್ವಲ್ಪವಾಗಿ ಕುಡಿಬೇಕು, ಆವಾಗ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಬಿಕ್ಕಳಿಕೆ ಕಡಿಮೆ ಆಗೋಕ್ಕೆ ಇಲ್ಲಿ ನಾವು ಯೂಸ್ ಮಾಡಿರುವಂತಹ ಏಲಕ್ಕಿ ಸಿಪ್ಪೆ, ಉಪ್ಪು, ನೀರು ಎಲ್ಲ ಕೂಡ ಹೆಲ್ಪ್ ಮಾಡುತ್ತೆ. ಈಗ 8ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. 8ನೇ ಟಿಪ್ಸ್ ನಾರ್ಮಲ್ ಆಗಿ ತುಂಬ ಜನ ಯೂಸ್ ಮಾಡುವಂಥದ್ದು. ಉಸಿರನ್ನು ಆದಷ್ಟು ಹೊತ್ತು ಹೋಲ್ಡ್ ಮಾಡಬೇಕು. ಅಂದರೆ ಉಸಿರು ಒಂದ್ಸರಿ ಒಳಗೆ ತೊಗೊಂಡ್ಮೇಲೆ ಅದನ್ನು ಹೋಲ್ಡ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು, ಒಂದು 10ರಿಂದ 15 ಸೆಕೆಂಡ್, ಅಥವಾ ನಿಮಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು, ಮಿನಿಮಮ್ 10 ಸೆಕೆಂಡ್. ಸೊ ಈ ಥರ ಮಾಡೋದ್ರಿಂದ ಕೂಡ ಬಿಕ್ಕಳಿಕೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಈಗ 9ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಪೀನಟ್ ಬಟರ್ ಅಥವಾ ಆಲ್ಮಂಡ್ ಬಟರ್ ಇದ್ದರೆ, ನಮ್ಮ ಮನೇಲಿ ಇನ್ಕೇಸ್ ಇದ್ದರೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಪೀನಟ್ ಬಟರ್ ಅಥವಾ ಆಲ್ಮಂಡ್ ಬಟರ್ನ ನಿಧಾನವಾಗಿ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ತಿನ್ನೋದ್ರಿಂದ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಈಗ 10ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. 10ನೇ ಟಿಪ್ಸ್ ತುಂಬ ಸಿಂಪಲ್ ಆಗಿರೋದು. ಇದಕ್ಕೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಬೇಡ ನಮಗೆ. ಸೊ ಏನು ಮಾಡಬೇಕಂತ ಹೇಳಿದರೆ, ತುಂಬ ಬಿಕ್ಕಳಿಕೆ ಬರ್ತಾ ಇದ್ದರೆ ನಾವು ಕೆಮ್ಮಬೇಕು, ತುಂಬ ಕೆಮ್ಮಬೇಕು, ಅಥವಾ ತೇಗು ಬರೋ ಥರ ಮಾಡಬೇಕು, ತೇಗೋ ಥರ ಮಾಡಬೇಕು. ಊಟ ಆದಮೇಲೆ ತೇಗು ಬರುತ್ತಲ್ಲ, ಅದು ನಾರ್ಮಲ್ ಆಗಿ ಬರುವಂಥದ್ದು. ನಾವಾಗೆ ತೇಗಬೇಕು ಅಥವಾ ಕೆಮ್ಮಬೇಕು, ಇದರಿಂದ ಕೂಡ ಬಿಕ್ಕಳಿಕೆ ಬರೋದು ಸ್ಟಾಪ್ ಆಗುತ್ತೆ.
ಈಗ 11ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ನಾವು ನಮ್ಮ ನಾಲ್ಗೆನ ಬಾಯಿಂದ ಹೊರಗಡೆ ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಇರಬೇಕು. ಬರೀ ನಾಲ್ಗೆನ ಹೊರಗೆ ಹಾಕಿ ಇಟ್ಕೊಂಡಿರೋದ್ರಿಂದ ಕೂಡ ಬಿಕ್ಕಳಿಕೆ ಕಡಿಮೆ ಆಗೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಇವಾಗ ಲಾಸ್ಟ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಥವಾ ನಮ್ಮ ಮೈಂಡ್ಗೆ ಸಂಬಂಧಪಟ್ಟಿರೋದು. ಹೇಗೆ ಮಾಡ್ಬೋದು ಅಂತ ಹೇಳಿದರೆ, ತುಂಬ ಬಿಕ್ಕಳಿಕೆ ಬರ್ತಾ ಇದ್ದರೆ ಸಡನ್ಲಿ ನಮ್ಮ ಏನು ಕಾನ್ಸಂಟ್ರೇಷನ್ನ ಡೈವರ್ಟ್ ಮಾಡಬೇಕು. ನಾವು ಏನೋ ಒಂದು ನೋಡ್ತಾ ಇದ್ದರೆ ಅಥವಾ ಏನೋ ಮಾಡ್ತಾಯಿದ್ರೆ ಸಡನ್ನಾಗಿ ಶಾಕ್ ಕೊಡೋ ಥರ ಅಥವಾ ಸರ್ಪ್ರೈಸ್ ಆಗೋ ಥರ ಏನಾದರೂ ಮ್ಯಾಟರ್ ಮಾತಾಡೋದು ಅಥವಾ ನೋಡೋದು, ಈ ಥರ ಮಾಡೋದ್ರಿಂದ ಕೂಡ ಬಿಕ್ಕಳಿಕೆ ಕಡಿಮೆ ಆಗುತ್ತೆ ಅಥವಾ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಯಾಕಂದರೆ ನಮ್ಮ ಮೂಡ್ ಡೈವರ್ಟ್ ಆಗುತ್ತೆ, ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತಲ್ಲ, ಆವಾಗ ಈ ಬಿಕ್ಕಳಿಕೆ ಬರೋದು ಕೂಡ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ತುಂಬ ಬಿಕ್ಕಳಿಕೆ ಬರ್ತಾ ಇದ್ದರೆ ಸಡನ್ನಾಗಿ ಹೇಗೆ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಇವತ್ತು ನಾನಿಲ್ಲಿ ಹೇಳಿರುವಂತಹ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು.